ಅಲ್ಲ ಈಗ ಆಗಿರೋ ಹಾನಿಗೆ ನಾವು ಶೆಡ್ ಎಲ್ಲ ಹೋಗಿದೆಯಲ್ಲ ಅದನ್ನ ರೆಡಿ ಮಾಡಿಸ್ತೀವಿ. ನಮ್ದು ಇವಾಗ ಊರಿತ್ತ ಒಡನೆ ಮನೆ ಪತ್ರ ನಿಮ್ ಕಾರ್ಪೊರೇಟ್ ಹೇಳಿದಾರೆ ಈಗೇನ್ ಶೆಡ್ ಹಾಳಾಗಿದೆ ಅದನ್ನ ಮತ್ತೆ ಕಟ್ಸಿ ಕೊಡ್ತೀನಿ ಅಂತ, ಏನ್ ಹೇಳ್ತೀರಾ ಅದಕ್ಕೆ? ನಾನು ಅದು ನೋಡ್ತೇನೆ, ಅದು ಪ್ರಾವಿಜನ್ ಏನಿದೆಯೋ ನೋಡ್ತೇನೆ. ಆ ಪ್ರಾವಿಜನ್ ಎಸ್ ಒಟ್ಟಾರೆ ಇದು ಆ ಘಟನೆ ನಡೆದಿರುವಂತದ್ದು, ಈಗಾಗಲೇ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ, ಆದ್ರೆ ಇದ್ದಂಥ ಶೆಡ್ಗಳಲ್ಲಿ ಏನು ಎರಡು ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿದೆ. ಎಲ್ಲರೂ ಕೆಲ್ಸಗಳಿಗೆ ಹೋದಾಗ ಬಹುತೇಕ ಕೂಲಿ ಕಾರ್ಮಿಕರು ಇರೋದ್ರಿಂದ ಕೆಲ್ಸಕ್ಕೆ ಹೋಗಿರೋದ್ರಿಂದಾಗಿ ಆಗಬಹುದಾದಂತ ಅನಾಹುತ ಪ್ರಾಣಹಾನಿಗಳು ತಪ್ಪಿದೆ ಅಂತ ಹೇಳ್ಬೋದು. ಎಸ್ ನಮ್ಮ ಸಿಇಒ ಎಲ್ ಪಿ ವಾಜಪೇಯಿ ಅವ್ರ ಜೊತೆಗೆ ಅಸೋಸಿಯೇಟ್ ಎಡಿಟರ್ ಲಕ್ಷ್ಮೀ ಪ್ರಸಾದ್ ವಿತ್ ಅವರ್ ಟೀಮ್ ಫ್ರಮ್ ಜಯನಗರ. ಓಕೆ, ಓವರಾಲ್ ಇಲ್ಲಿನ ಲೋಕಲ್ ಕಾರ್ಪೊರೇಟರ್ ಕೂಡ ಇಲ್ಲಿ ಬಂದಿದ್ದಾರೆ. ಬಹುಶಃ ಇಲ್ಲೊಂದು ಮಹಿಳೆ ಅಳ್ತಾ ಇರೋದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಹೇಳಿ ಅಮ್ಮ, ಎಲ್ಲಿ ಎಲ್ಲಿದೆ ನಿಮ್ಮ ಮನೆ? ಯಾರಿದ್ರಿ ಆ ಟೈಮಲ್ಲಿ? ಯಾರು ಇದ್ದಿಲ್ಲ ಸರ್, ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಈಗಲೇ ಬಂದಿರೋದು. ಯಾರು ಇದ್ದಿಲ್ಲ ಸರ್, ನಾವು ಬಡವರು ಹೆಂಗ್ ಮಾಡ್ಕೊಳ್ಳೋದು ಸರ್ ಇಷ್ಟೆಲ್ಲ? ಇವಾಗ ಹೆಂಗಾಯ್ತು ಏನಂತ ಗೊತ್ತಿಲ್ಲ ಸರ್. ಬೆಳಗ್ಗೆ ಊಟ ಮಾಡೋಣ ಅಂತ ಬಂದೆ ಸರ್, ಇಷ್ಟೊಂದು ಆಗಿದೆ. ಡಬಲ್ ಸಿಲಿಂಡರ್, ಗ್ಯಾಸ್, ಬಟ್ಟೆ ಎಲ್ಲ ಇಲ್ಲಿನ ಕಾರ್ಪೊರೇಟರ್ ಕೂಡ ಬಂದಿದ್ದಾರೆ. ಸರ್ ಹೇಳಿ, ಓವರಾಲ್ ಇನ್ಸಿಡೆಂಟ್ ಬಗ್ಗೆ ಏನ್ ಗೊತ್ತಾಗಿದೆ, ಹೆಂಗಾಯ್ತು? ಈಗ ನಾನು ಬಂದಾಗ ಇಲ್ಲಿ ತಿಳ್ಕೊಂಡೆ ನಮ್ಮ ಕಾರ್ಯಕರ್ತರು ಯಾರೋ ಶೆಡ್ ಅಲ್ಲಿ ಒಲೆ ಹರಿಸ್ಬಿಟ್ಟು ಹೊರಟೋಗಿದ್ದಾರೆ. ಆ ಒಲೆ ಹರಿಸ್ಬಿಟ್ಟು ಹೊರಟೋದಾಗ ಅದು ಸ್ಪ್ರೆಡ್ ಆಗಿ ಮತ್ತೆ ಅಲ್ಲೆಲ್ಲಿ ಬಟ್ಟೆ ಇತ್ತು, ಏನಾಗಿತ್ತು? ಬನ್ನಿ ಈ ಕಡೆ ಬನ್ನಿ, ಹೇಳಿ. ಬಾಮ್ಮ ಬಾಮ್ಮ ಈ ಕಡೆ ಬಾಮ್ಮ. ಈ ಬಟ್ಟೆ ಎಲ್ಲ ಏನೋ ಇದಾಗಿದೆ, ಬೆಂಕಿಗೆ ಏನೋ ತಗ್ದುಕೊಂಡಿದೆ. ಆಗಿಂದ ಪಕ್ಕದ ಮನೆಯಲ್ಲಿ ಇತ್ತಲ್ಲ ಸಿಲಿಂಡ್ರು, ಅಲ್ಲಿಗೆವರೆಗೂ ವ್ಯಾಪಿಸಿ ಅದು ಬರ್ಸ್ಟ್ ಆಗಿದೆ. ಯಾವುದೇ ಪ್ರಾಣಹಾನಿ ಆಗಿಲ್ಲ? ಯಾವ ಪ್ರಾಣಹಾನಿ ಆಗಿಲ್ಲ. ಅದೊಂದು ನಮಗೆ ಆ ಕಡೆ ಒಬ್ರು ಅನ್ಕಾನ್ಶಿಯಸ್ ಆಗಿದ್ರು, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿ ಏನಾದ್ರೂ ಇದೆಯಾ? ಇಲ್ಲ ಮಾಹಿತಿ ಇಲ್ಲ, ನಾನು ಈಗಲೇ ಬಂದಿದ್ದು. ಅದು ಏನಿದೆಯೋ ನಾನೆಲ್ಲ ಎನ್ಕ್ವೈರಿ. ಇದಕ್ಕೆ ಪರಿಹಾರ ಅಂತ ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ಸರ್? ಈಗ ನಾವು ಅವ್ರು ಹೇಳ್ತಾ ಇದಾರೆ ಬಡವರು ಇದೀವಿ ನಾವು, ದಿನ ಕೂಲಿ ಕೆಲಸ ಮಾಡೋ ಹೇಳ್ತೇನೆ. ಈಗ ನಾನು 180 ಮನೆ ರೆಡಿ ಆಗ್ತಾ ಇದೆ. ನಾನು ಹೇಳಿದೆ ಮಾರ್ಚ್ ಅಂದ್ರೆ ಇನ್ನು 2 ತಿಂಗಳು 2.5 ತಿಂಗಳು ಇದೆ, ಅಲ್ಲಿವರೆಗೂ ರೆಡಿ ಆಗುತ್ತೆ. ಈ ಒಂದು ಎಂಟೈರ್ ಇನ್ಸಿಡೆಂಟ್ ಆಗಿರೋದ್ರ ಬಗ್ಗೆ ಇಲ್ಲಿ ಸಾಕಷ್ಟು ಜನ ಮಾತಾಡೋರು ಕೂಡ ಇದ್ದಾರೆ. ಹೇಳಿ ಯಾರು ನೋಡಿ? ಇಲ್ಲಿ ಕಾರ್ಪೊರೇಟರ್ ಕೂಡ ನಮ್ಮ ಹತ್ರ ಇದ್ದಾರೆ. ಎಸ್ ಹೇಳಿ, ಇಲ್ಲಿ ಇಲ್ಲಿರೋಂಥವ್ರೆ ನಾನು. ಇವಾಗ ಹೆಂಗಾಯ್ತು ಇನ್ಸಿಡೆಂಟ್? ಇನ್ಸಿಡೆಂಟ್ ಒಲೆ ಹೊಸಿದೆ ಎಲ್ಲ, ಯಾರು ಇಲ್ಲ ಆಚೆ ಯಾರು ಗೊತ್ತಾಗಿಲ್ಲ. ಒಲೆ ಹೊರಿಸಿದ್ದು ಯಾರಾದ್ರೂ ಏನಾದ್ರು ಪ್ರಾಣಹಾನಿ ಇಲ್ಲ, ಯಾರು ಆಗಿಲ್ಲ. ಅವ್ರಿಗೋಸ್ಕರ ಇದು ಮನೆಗೆ ಬರ್ತಾ ಇದೆ. ಈಗ ಜಯನಗರದ ಅರಸು ಕಾಲೋನಿಯಲ್ಲಿ ಏನೊಂದು
ಬಂದ್ರೆ ಜಾಗ ಬಿಟ್ಟು.